ನಾನು ಪೋಸ್ಟಿಗೆ ಕಳಿಸಿ ಬರುತ್ತೇನೆ. ಆಯ್ತು ಚಂದ್ರು. ಚಂದ್ರು, ಯಾಕಪ್ಪ ತಮ್ಮ ಯಾವಾಗ ಈಗ ಬಂದೇನು? ಈಗ ಬಂದೆ ಅಣ್ಣ. ಚಂದ್ರು ಹೇಗಿದೆಯಪ್ಪ? ಈಗ ಬಂದೇನು? ಹಾ, ಈಗ ಬಂದೆ ಅತ್ತಿಗೆ, ಚೆನ್ನಾಗಿದ್ದೀನಿ. ಯಾಕಣ್ಣ ಹೀಗೆ ಮಾಡಿದ್ರಿ? ನಾನು ನೌಕರಿಗೆ ಸೇರುವುದು ನಿಮ್ಗೆ ಇಷ್ಟವಿಲ್ಲೇನಣ್ಣ? ಇಷ್ಟವಿಲ್ಲೇನು? ಚಂದ್ರು, ನಿನ್ನ ನೌಕರಿಗೆ ಅಡ್ಡಿ ಆಗುವಷ್ಟು ಕಟುಕ ನಾನಲ್ಲಪ್ಪ, ಕಟುಕ ನಾನಲ್ಲ. ಹಾಗಾದ್ರೆ ನನಗೆ ಹಣ ಯಾಕೆ ಕಳಿಸಲಿಲ್ಲ ಅಣ್ಣ? ಎಷ್ಟೋ ಆದರೂ ನಾನು ತಂದೆ ತಾಯಿ ಇಲ್ಲದ ತಪ್ಪಲಿ ಅಂತ ತಾನೇ? ಇಲ್ಲಪ್ಪ ಚಂದ್ರು, ಇಲ್ಲ. ನಿನ್ನ ನೌಕರಿಗೆ ಅಂತ ಹಣ ಕಳಿಸಬೇಕಂತ ನಾನು ನನ್ನ ನೌಕರಿಗೆ ಸೇರಲು ನನಗೆ ಎಷ್ಟೊಂದು ಕಷ್ಟಪಟ್ಟಿದ್ದೆ. ಆದರೆ ನನ್ನ ತಮ್ಮ ದೊಡ್ಡ ನೌಕರಿ ದಸ್ತ ಆಗಬೇಕೆಂದು ಎಷ್ಟೊಂದು ಕಷ್ಟಪಟ್ಟಿದೆ ಗೊತ್ತಾ? ಅದಕ್ಕೆ ಹಣ ಒದಗಿಸಲು ಸ್ವಲ್ಪ ಲೇಟ್ ಆಯ್ತು ತಮ್ಮ, ಲೇಟ್ ಆಯ್ತು. ಚಂದ್ರು, ಕಂಡವ್ರಿಗೆ ಹಣ ಕೊಡಲು ನಿನ್ನ ಹತ್ತಿರ ಹಣ ಇರ್ತದೆ. ನನ್ನ ನೌಕರಿಗಂತ ಕೇಳಿದರೆ 100 ಕಾರಣ ಹೇಳುತ್ತೀಯ. ಚಂದ್ರು ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಪ್ಪ. ನಿಮ್ಮ ಮನೆಯವರು ಹಾಗೆಲ್ಲ ಹೇಳೋದಿಲ್ಲ. ನಿನ್ನ ಕೈ ಮುಗಿತೀರಿ, ದಯವಿಟ್ಟು ಅವರ ಮನಸ್ಸನ್ನ ನೋಯಿಸ್ಬೇಡ ಕಣೋ ನೀನು. ಅತ್ತಿಗೆ ನಿಲ್ಲಿಸು. ಈ ನಿನ್ನ ನಾಟಕ ನನ್ನ ಮುಂದೆ ನಡೆಯೋದಿಲ್ಲ. ಏನು ಹೇಳ್ತಾ ಇದೀಯ ನೀನು? ಇಲ್ಲಿ ನಡೀತಿರೋದು ನಾಟಕನ ಹಾಗಿದ್ರೆ. ಲಕ್ಷ್ಮಿ, ನೀ ಈ ಕಡೆ ಬಾ, ನಿನಗೆ ಗೊತ್ತಾಗೋದಿಲ್ಲ. ನಮ್ಮನ್ನೇ ಬೇದ ಹೋಗಲಿ, ನಮ್ಮ ಜೋಳದ ಗೂಡು ಸುಟ್ಟು ಬಿಸಿ ಅವನಿಗೆ ಹೇಳಿ ಮನಸ್ಸಿಗೆ ಬೇಜಾರ ಮಾಡಬೇಡ. ಇನ್ನಷ್ಟು ನಮ್ಮನ್ನ ಬೇದ ಹೋಗಲಿ ಲಕ್ಷ್ಮಿ, ಬೇದ ಹೋಗಲಿ. ಹಾ ಚಂದ್ರು, ಹೊರಡುತ್ತೇನಪ್ಪ. ಹೌದು, ನಾನು ಈಗಲೇ ಹೋಗಬೇಕು. ನನಗೆ ಹಣ ಕೊಡಿ. ತೆಗೆದುಕೊಳ್ಳು ಚಂದ್ರು. ಒಳಗಡೆ ಬಂದು ಸ್ವಲ್ಪ ಊಟನಾದ್ರೂ ಮಾಡಿಕೊಂಡು ಹೋಗು ಚಂದ್ರು, ಊಟನಾದ್ರೂ ಮಾಡಿಕೊಂಡು ಹೋಗು. ಯಾರಿಗೆ ಬೇಕು ಆ ನಿನ್ನ ಊಟ? ಯಾವುದಾದ್ರೂ ಕರೆದು ಬೀದಿ ನಾಯಿಗೆ ಹಾಕು. ನಾನಿನ್ನು ಹೋಗಿ ಬರ್ತೇನೆ. ಗುಡ್ ಬಾಯ್. ಲಕ್ಷ್ಮಿ, ನನ್ನ ತಮ್ಮ ಹೇಗೆ ಮಾತನಾಡಿ ಹೋದ ನೋಡಿದ್ಯಾ? ಲಕ್ಷ್ಮಿ, ನನ್ನ ತಮ್ಮನಿಗೆ ಕೊಟ್ಟ ಕೈ ತುತ್ತಿನ ಊಟ ಇಂದು ಬಿಸದ ಊಟ ಆಯ್ತಾ? ಲಕ್ಷ್ಮಿ, ನಾನು ತುತ್ತು ಮಾಡಿದ ಉಣಿಸಿದ ತುತ್ತು ಎಂದು ನಾಯಿ ತುತ್ತಾಯ್ತಾ? ಲಕ್ಷ್ಮಿ, ನಾನು ಯಾವ ಸಂಕಟ ಅಂತ ಸಹಿಸಿಕೊಳ್ಳಲಿ ಲಕ್ಷ್ಮಿ, ಸಹಿಸಿಕೊಳ್ಳಲಿ. ನನ್ನ ಜೀವನವನ್ನೇ ಕತ್ತಲಾಗಿ ಹೋಯಿತು ಲಕ್ಷ್ಮಿ, ಕತ್ತಲಾಗಿ ಹೋಯಿತು. ದಯವಿಟ್ಟು ಹಾಗೆಲ್ಲ ಮನಸ್ಸಿಗೆ ನೋವು ಮಾಡ್ಕೋಬೇಡ್ರಿ. ಏನೋ ಕೋಪಿಸ್ಕೊಂಡು ಹಣದ ತೊಂದರೆ ಇದೆಯಲ್ಲ, ಅದಕ್ಕೋಸ್ಕರ ಹಾಗೆ ಹೇಳಿರ್ಬೋದು. ನೀವು ಮಾತ್ರ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ. ಅಂದ್ರೆ ನನ್ನ ತಮ್ಮ ತಿಳಿಯದೆ ಮುಗ್ಧ ಸ್ವಭಾವನ. ಲಕ್ಷ್ಮಿ, ನಂದೇ ತಪ್ಪು. ನಾನು ಎಲ್ಲಾದರೂ ಜೀತ ನಿಂತು ಅವನಿಗೆ ಹಣ ಕಳಿಸಬೇಕಿತ್ತು. ನನ್ನ ತಮ್ಮ ತಿಳಿಯದೆ ಮುಗ್ಧ ಸ್ವಭಾವದವನು ಲಕ್ಷ್ಮಿ, ಸ್ವಭಾವದವನು. ಲಕ್ಷ್ಮಿ, ನಾನು ಹೋಗಿ ಬರುತ್ತೇನೆ ಲಕ್ಷ್ಮಿ, ಹೋಗಿ ಬರುತ್ತೇನೆ. ಅಲ್ಲ ಅಂದ್ರೆ ಒಂದ್ ಸ್ವಲ್ಪ ಊಟ ಮಾಡ್ಕೊಂಡ್ರೆ ಹೋಗ್ಬೋದಾಗಿತ್ತಲ್ಲ. ಈಗ ಬೇಡ ಲಕ್ಷ್ಮಿ, ಈಗ ಬೇಡ. ನಂದು ಬರೋದು ಲೇಟ್ ಆದ್ರೂ ಹೊಲ ಕಡೆ ಬುತ್ತಿ ಕಟ್ಕೊಂಡ ಬಾ, ಅಲ್ಲೇ ಇಬ್ಬರು ಊಟ ಮಾಡೋಣ ಬಾ ಲಕ್ಷ್ಮಿ, ಬಾ. ಆಯ್ತು ಅಂದ್ರೆ ನೀವ್ ಹೋಗ್ರಿ, ನಾನು ಬುತ್ತಿ ಕಟ್ಕೊಂಡು ಅಲ್ಲಿಗೆ ಬರ್ತೀನಿ. ದೇವ, ಯಾಕೋ ಏನೋ ಚಂದ್ರನ ವರ್ತನೆ ಮಿತಿ ಮೀರ್ತಾ ಇದೆ. ಒಟ್ಟಲ್ಲಿ ಅಣ್ಣ ತಮ್ಮಂದ್ರ ಮಧ್ಯ ವಿರಸಬಾರ್ದೆ ಒಡೆ ಹುಟ್ಟಿದವರು ಒಂದಾಗಿ ಬಾಳಿದ್ರೆ ಅಷ್ಟೇ ಸಾಕು ಭಗವಂತ, ಅಷ್ಟೇ ಸಾಕು. ನಾನೇ ಸರದಾರ ಅಟ್ಟಾಸದ ಮೆರೆತಿಲ್ಲ ಮಗನ. ಇಂದಿನ ಚಕ್ರ ಇವಾಗದ್ರೆ ಸಿಕ್ಕು ನರಳಿ ಸಾಯುವಂತೆ ಮಾಡಿದೆ. ಆಮೇಲೆ ನಿನ್ನ ಹೆಂಡತಿ ಲಕ್ಷ್ಮಿ
ಚಿತ್ರ ಚಿತ್ರವಂದರು ನೀನೆ, ಆ ಚಕನಾರು ಕೆತ್ತಿದವರ ಶಿಲ್ಪಿ ಅಂದರು ನೀನೆ, ಸುರಲೋಕದ ಸುಂದರಿ ಎಂದರು ನೀನೆ. ಅಂತರಿಸಿ ಬರುತ್ತೆ ನನ್ನ ಇವತ್ತು ನಾನು ಕಚ್ಚಲೇಬೇಕು. ಹೋ ಎತ್ತ ಕಡೆ ಒಂದು ಯಾವುದೇ ಒಂದು ಹೆಣ್ಣು ಬರ್ತಿದೆ, ಬರಲಿ ಬರಲಿ. ಯಾರು? ಹೌದು, ನಾನೇ ಲಕ್ಷ್ಮಿ. ಯಾಕೆ ನಿಮ್ಮ ಕಣ್ಣು ಕಾಣಿಸೋದಿಲ್ವೇ? ಲಕ್ಷ್ಮಿ, ಪ್ರೇಮದ ಅಲೆಯಲ್ಲಿ ಬಿದ್ದ ಈ ಪ್ರೇಕನೆಗೆ ಕಣ್ಣು ತುಂಬಾ ನೀನೇ ತುಂಬಿಕೊಂಡಿರುವಾಗ ನನಗೆ ದಾರನೆ ಲಕ್ಷ್ಮಿ, ದಾರನೆ ಕಾಣ್ತಾ ಇಲ್ಲ. ಲಕ್ಷ್ಮಿ, ನಾನು ಆಸೆ ಪಟ್ಟಂತೆ ನೀನ ಮಂಚದ ರಾಣಿಯಾದರೆ ನಾನೇ ಸುರಿಸುವೆ ಮುತ್ತಿನ ಹೂ ಮಳೆ. ಏ ದೇವೇಂದ್ರ, ಏನೋ ಬೊಗಳ್ತಾ ಇದೀಯಾ ನೀನು? ಸುಮ್ನೆ ಒಳ್ಳೆ ಮಚಿಂದ ದಾರಿ ಬಿಡು. ದಾರಿ ಬಿಡು. ಈಗ ತೊಂಡೆಯನ್ನು ತುಡಿಯನ್ನು ಕಚ್ಚಿ ಒಂದು ಮುದ್ದಾಡಲು ನಿನಗೆ ದಾರಿ ಬಿಡುತ್ತೇನೆ. ರಾಕ್ಷಸ, ಬೀದಿಲ್ ಹೋಗೋ ಒಂಟಿ ಹೆಣ್ಣನ್ನ ತಡೆದು ಕೆಣಕಿ ಮಾತಾಡ್ಸಿದ್ಯಲ್ಲ, ನೀನ್ ಯಾವ ಗಂಡಸೋ ಮೂರ್ಖ? ದೇವಲೋಕದ ಸುರ ಸುಂದರ ಚಲ್ಲಾಟಾಡಿ ಬಂದ ಈ ದೇವೇಂದ್ರನಿಗೆ ನೀ ಯಾವ ಲೆಕ್ಕಲೇ ಹೇಳೆ? ಸೋಮನ ಮಾತಿಗೆ ಒಪ್ಪಿ ಬಂದರೆ ಸರಿ, ಇಲ್ಲವಾದರೆ ನೀನು ಒಟ್ಟು ಬೆಟ್ಟು ನೆರೆದೋಗುತ್ತೆ ಅಚ್ಚರ. ಏಯ್, ಸುಮ್ನೆ ದಾರಿ ಬಿಟ್ರೆ ಸರಿ, ಇಲ್ದೆ ಹೋದ್ರೆ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ ಎಂಬುದು ನಿನಗೆ ಗೊತ್ತಿರಬೇಕಲ್ಲ. ನೀನು ಹೀಗೆ ಮಾಡಿದ್ಯಾದ್ರೆ ಮಗನೇ, ನಿನ್ನ ಪೋಲಿಗೆ ನಾನು ಚಂಡಿ ಚಾಮುಂಡಿ ಆಗ್ತೀನಿ, ಎಚ್ಚರ. ಏ ಲಕ್ಷ್ಮಿ, ನನಗೆ ಹಿಂದೆ ಆಗಿ ಹೋದಾಗ ನನಗೆ ಎಚ್ಚರ ಹೇಳಬೇಡ. ನನಗೆ ಆಗಿ ಹೋಗಿದ್ದು ಬೇಕಾಗಿಲ್ಲ, ನನಗೆ ಈಗ ನಡೆದು ಅಷ್ಟೇ ಬೇಕು. ಒಳ್ಳೆ ಮಾತಿಂದ ಬಂದರೆ ಸರಿ, ಇಲ್ಲವಾದರೆ ಏಯ್, ಮೊಚ್ಚ ಬಾಯಿನ ಕಂಡಿದ್ದೀನಿ. ನನ್ನ ಮುಟ್ಟಿ ನೋಡು, ಗತಿ ಏನಾಗುತ್ತಂತ ನಿನ್ನ ರಾಮಾಯಣನ ಕೇಳಿಲ್ವೇನೋ? ನೋಡು, ಸೀತೆನ ಅಪರಿಸಿದಕ್ಕೆ ರಾವಣನ ಗತಿ ಏನಾಯ್ತು? ಅದರಂತೆ ನನ್ನ ಮುಟ್ಟಿಗೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ನಿನ್ನ ಗತಿನ ನನ್ನ ತಂಟೆಗೆ ಬಂದ್ರೆ ಅದೇ ಆಗುತ್ತೆ. ಏ ಹುಚ್ಚೇನೆ, ಎಲ್ಲಿ ಸೂಯಿನ ಕೊಪ್ಪಿದ ಮಾತವನು ಹಿಂದೆ ಆದ ಘಟನೆ ನನಗೆ ಎಚ್ಚರ ಬೇಡ, ಅಚ್ಚರ ಹೇಳಬೇಡ. ನನಗೆ ಆಗಿ ಹೋಗಿದ್ದು ಬೇಕಾಗಿಲ್ಲ. ಲಕ್ಷ್ಮಿ, ನೀ ನನ್ನ ಮಂಚದ ರಾಣಿಯಾದರೆ ನನ್ನ ಇಡೀ ಆಸ್ತಿ ಹೆಸರಿಸುತ್ತೇನೆ. ಅಷ್ಟೇ ಯಾಕೆ ಈ ಊರಿಗೆ ನಾನು ನಾಯಕನಾಗಿ ಮಾಡುತ್ತೇನೆ. ಅನ್ಯಾಯವಾಗಿ ಗಳಿಸಿದ್ಯಲ್ಲ ಆ ನಿನ್ನ ಆಸ್ತಿ, ಅಂತಸ್ತು, ಐಶ್ವರ್ಯ ಕೇವಲ ನನ್ನ ಗಂಡಿನ ಕಾಲಿನ ಧೂಳಿಗೆ ಸಮಾನ. ಎಲ್ಲಿ ಸೂಯಿನ ಕೊಪ್ಪಿದ ಮಾತವನ್ನು ಇಂದು ನಾ ಕೊಟ್ಟ ಹಣದಿಂದ ಬಂದು ಬೀಳುವೆ ನನ್ನ ಹೂವಿನ ಮಂಚದ ಮೇಲೆ. ಸರಿ ಆಚೆ ದೇವೇಂದ್ರ, ನೋಡು, ನಿನ್ನ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಂಗೆ ದಾರಿ ಬಿಡು, ಏನು ಮಾಡ್ಬೇಡ. ಲಕ್ಷ್ಮಿ, ನೀನು ಒಂದು ಮದುವೆ ಆದ ಹಣ ನನಗೆ ಚೆನ್ನಾಗಿ ಗೊತ್ತು. ಒಂದೇ ಒಂದು ಸಾರಿ ಕಾಮದಾಸ ತಿಳಿಸಿದರೆ ಇಲ್ಲಿ ನಡೆದ ವಿಷಯ ನಾನು ಯಾರು ಹೇಳ ಲಕ್ಷ್ಮಿ, ಯಾರು ಹೇಳಲ್ಲ. ಬಾರೇ ಬಾ. ದೇವೇಂದ್ರ, ನಾನೀಗಾಗ್ಲೇ ಮದುವೆ ಆಗಿರೋ ಹೆಣ್ಣು, ದಯವಿಟ್ಟು ನಂಗೆ ದಾರಿ ಬಿಟ್ಬಿಡು, ಏನು ಮಾಡ್ಬೇಡ. ನೋಡು, ನೀನು ಅದನ್ನ ಮರೆತು ನನ್ನ ಮುಟ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ಈ ಸಮಾಜದ ವೀರ ಗರಿತಿಯರು ನಿನ್ನ ಸುಮ್ಮನೆ ಬಿಡ ಮಾತೇ ಇಲ್ಲ. ಸಮಾಜ ಏ ಲಕ್ಷ್ಮಿ, ಇದು ಒಂದು ಮೂರ್ಖ ಸಮಾಜ. ಈಗಿನ ಸಮಾಜದಲ್ಲಿ ಎಂತ ಗರಿತರ ಗೊತ್ತಾ? ಆಗಿನ ಗರಿತರ ಕಟ್ಟಿ ವರ್ಣ ಮಾಡುತ್ತಾನೆ ಸರಿಯಾಗಿ ಕಟ್ಟಲೇ ಹೇನೆ. ಜೀವಕ್ಕೆ ಜೀವ ಆಗಿರುವ ಅಣ್ಣ ತಮ್ಮಂದರನ್ನು ಅಗಲಿಸಿ ಅಣ್ಣನ ಹೆಂಡತಿಯನ್ನು ಮೈದನ ಮೇಲೆ ಮನಸ್ಸು ಸರಿಸಿ ಕಾಮದಾಟ ಕೆಲವು ಹೆಣ್ಣು ಬಿಟ್ಟಿಲ್ಲ ಈ ನಾಳು ಸಮಾಜದಲ್ಲಿ. ಅಕ್ಕ ಆದವಳು ಗಂಡನ ಬಿಟ್ಟು ತವರ ಮನೆಗೆ ಬಂದು ಸ್ವತಃ ತಮ್ಮನ ಕೊಂದ ಹೆಣ್ಣು ಬಿಟ್ಟಿಲ್ಲ ಈಗಿನ ಮೂರ್ಖ ಸಮಾಜದಲ್ಲಿ. ಕಾಲೇಜ್ಗೆ ಹೋಗಿ ಬರುತ್ತಂತ ಹೇಳಿ
ಬಣ್ಣ ಬಣ್ಣ ಡ್ರೆಸ್ ಹಾಕಿಕೊಂಡು ಮೆಣ್ಣಿಗೆ ಫೋನ್ ಹಚ್ಚಿ ಕರೆಸಿ ಸರ್ ಸ್ವಲ್ಪ ಹಾಡು ಬರುವ ಹುಚ್ಚ ಇಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಮೇಲೆ ನೀನು ಒಂದು ಸಮಾಜದ ಗರತಿ. ಲೇ ಲಕ್ಷ್ಮಿ, ಗರತಿಯ ಸೋಗು ಹಾಕಿ ನಿನ್ನ ತಪ್ಪಿಸಿಕೊಂಡೋಗಲು ಸಾಧ್ಯವಿಲ್ಲ. ಬಾರ್ಲೇ ಬಾ. ಹುಚ್ಚು ಕಾಮುಕ, ನಿಜವಾಗಿಯೂ ನೀ ಸುಂಟಿ ಹೋಗ್ತೀಯ ಕಣ. ಆದ್ರೆ ನನ್ನನ್ನ ಕಾಪಾಡೋದಕ್ಕೆ ಒಬ್ಬ ಯುಗ ಪುರುಷ ಬಂದೇ ಬರ್ತಾನೆ. ಯುಗ ಪುರುಷ ಬಂದೇ ಬರ್ತಾನೆ. ಆದ್ರೆ ಹೆಣ್ಣಿನ ಸೆಡಲೆ ಸುಟ್ಟು ಹೋಗ್ತೀಯಾ? ಹುಷಾರ್. ಏ ಲಕ್ಷ್ಮಿ, ಇದು ಒಂದು ಕರುಣೆ ಇಲ್ಲದ ಕಲಿಯುಗ. ಈ ಕಲಿಯುಗದಲ್ಲಿ ನನ್ನ ಎದುರಕ್ಕೊಂದರೆ ಒಂದು ಹುಲ್ಲು ಕಡಿನ ಸಾಗೋಲ್ಲ. ಅಂದ ಮೇಲೆ ನಿನ್ನ ಕಾಪಾಡಕ್ಕೆ ಯಾರು ನನ್ನ ಮಗ ಬರ್ತಾನೆ, ನಾನು ನೋಡೇ ಬಿಡ್ತೀನಿ. ಬಾರೇ ಬಾ. ಮಗನೇ, ಯಾವನೇ ನೀನು ಯಾರಲ್ಲಿ? ನನ್ನ ಸುಂದರ ಸರಸಲಕ್ಕೆ ಅಡ್ಡ ಕೊಣ್ಣೆ ಪುಣ್ಯ ಅಲ್ಲ ನರ ಹೇಳಿ ನಿತ್ಯ ನಿಮ್ಮಂತವ್ರು ರುಂಡ ಚಂಡವ್ರವ್ರೇ ಈ ಜಯ ಸೂರ್ಯ. ಜಯ ಸೂರ್ಯ. ಏ ಸೂರ್ಯ, ನಾನು ಯಾರಂತ ಗೊತ್ತರೆ ಮೊದಲಿಗೆ ಬರ್ತಿದ್ದಲ್ಲ. ಸೋಮ ಬಂದವರಿಗೆ ಸೋಂಕಲೆಂದು ಮರಳಿ ಹೋಗಲೇ ಮಗನ. ಏ ದೇವೇಂದ್ರ, ನಾನು ಮರಳಿ ಹೋಗಲು ನೆಪ ಚಾಂಡನಲ್ಲ. ಭಾರತಾಂಬೆ ಉದರದಲ್ಲಿ ಜನಿಸಿದ ಕನ್ನಡಾಂಬೆ ಆಶೀರ್ವಾದದಿಂದ ನಿತ್ಯ ನಿಮ್ಮಂತವರ ದಬ್ಬಳಿಕೆ ತಡೆದು ನೀವು ಮಾಡುವ ಅಲ್ಕ ಕೆಲಸಗಳಿಗೆ ನಿರ್ಬಂಧನೆ ಮಾಡಿ ಶೌರ್ಯವನ್ನೇ ಮೆಟ್ಟಿ ನಿಲ್ಲವನೇ ಈ ಜಯ ಸೂರ್ಯ. ಲೇ ಸೂರ್ಯ, ಲೇ ಸೂರ್ಯ, ಈ ಊರಿಗೆ ಅಗ್ರಪ್ಪ ಶ್ರೀಮಂತ ದೇವೇಂದ್ರ ಅಂದರೆ ಇಡೀ ಸರ್ಕಾರವೇ ಅಲ್ಲೋಳಕಲ್ಲೋಕತ್ತದೆ. ಆಮೇಲೆ ನೀನು ಒಂದು ಕಣ್ಣಲ್ಲಿ ಒಂದು ನರ್ಜು. ಏ ದೇವೇಂದ್ರ, ಅದೇ ನಡೆದು ನಿನ್ನ ಕಣ್ಣಲ್ಲಿ ಬಿದ್ದರೆ ಎಷ್ಟು ಕಷ್ಟ ಆಗುತ್ತದೆ ಎಂಬ ಯೋಚನೆ ಮಾಡ ಮಗನ. ಬಾಳು ನನ್ನ ಮಾತಿಗೆ ನಾ ಕೆಲಸ ಕೊಡುದಿಲ್ಲ. ಹೆಚ್ಚಿನ ಕೆಲಸ ನನ್ನ ಕೊಡ್ಲಿನ ಮಾಡ್ತದ ಮಗನ. ಹುಷಾರ್. ಏ ಸೂರ್ಯ, ಇಂದು ಈ ಸುರ ಸುಂದರ ಕಾಪಾಡದ ಕೆಲಸ ತಿಳಿಬೇಡ. ಅಂದು ನನ್ನ ತಂಗಿಗೆ ಅವಮಾನ ಮಾಡಿದ್ದು ನಾನು ಇನ್ನೂ ಮರ್ತಿಲ್ಲ ಸೂರ್ಯ, ಇನ್ನೂ ಮರ್ತಿಲ್ಲ. ಹೊತ್ತಿನ ಮಗಿ ಸರ್ಪನು ಬಡದೆಬ್ಬಿಸಿದೆ. ಆ ಸರ್ಪನ ಯಾವತ್ತಿನ ಕಚ್ಚತಂತ ಹೇಳಕ ಬರೋದಿಲ್ಲ. ಹೋಗಿ ಬರ್ತಾನೆ ಜಯ ಸೂರ್ಯ, ಹೋಗಿ ಬರ್ತಾನೆ. ಏ ಲಕ್ಷ್ಮಿ, ಇನ್ನೊಂದು ಬಾರಿ ಸಿಕ್ಕಾಗ ನಿನ್ನ ಶೀಲ ಹೋಗೋದು ಹರ ಹರ. ಅವನು ಮೊದಲೇ ತುಂಬಾ ಕ್ರೂರಿ. ಸ್ವಲ್ಪ ಹುಷಾರಾಗಿರೋದು ಒಳ್ಳೇದು. ಹೌದು, ನೀವ್ ಯಾರು? ನಿಮ್ ಹೆಸರೇನು? ಈ ಊರಲ್ಲಿ ನಿಮ್ಮನ್ನ ಇವತ್ತು ನೋಡ್ಲೇ ಇಲ್ವಲ್ಲಪ್ಪ? ನೋಡಿ ಅಮ್ಮ, ನಾವು ಈ ಊರಿನಲ್ಲಿ ಬಿದ್ದು ಬಹಳ ದಿವಸ ಆಯ್ತು. ನೀವು ನಮ್ಮನ್ನೇ ನೋಡಿದಂತೆ ಕಾಣೋಲ್ಲ. ನಾನೊಬ್ಬ ಅನಾಥ, ನನಗೆ ನನ್ನವರು ಅಂತ ಯಾರಿಲ್ಲ. ಹೌದು, ನೀವು ಯಾರು ಅಮ್ಮ? ನೋಡಪ್ಪ, ನನ್ನ ಹೆಸರು ಲಕ್ಷ್ಮಿ ಅಂತ. ಈ ಊರಿನ ನಗರದ ನಾಯಕ ಶಿವಣ್ಣ ಅವರ ಧರ್ಮ ಪತ್ನಿ ನಾನು. ಅಂದ್ಹಾಗೆ ನೀ ಎಲ್ಲಿ ಕೆಲಸ ಮಾಡ್ತಿದ್ಯಾ? ಎಲ್ಲಿದೆಯಪ್ಪ? ನನಗೆ ಅಂತ ಯಾವ ಕೆಲಸ ಇಲ್ಲಮ್ಮ. ಈ ಧರ್ಮದಲ್ಲಿ ಯುದ್ಧ ಆಡಲು ಬಂದ ಹಸದಯ ಪುಲೆ. ಹೋಗ್ಲಿ ಬಿಡು ಸೂರ್ಯ. ಅಂದ್ಹಾಗೆ ಇನ್ನು ಮುಂದೆ ನೀನು ನಮ್ಮೆಲ್ಲರ ಜೊತೆಗೂ ನಮ್ಮ ಮನೇಲಿ ಇರಬಹುದಲ್ಲಪ್ಪ? ಆಯ್ತಮ್ಮ, ನಾನು ನಿಮ್ಮ ಮನೆಗೆ ಬರುತ್ತೇನೆ. ಆದರೆ ಈಗಲ್ಲ, ನಾನು ಮಾಡಬೇಕಾದ ಕೆಲಸ ಬಾಳಿದೆ. ನನ್ನ ಮನೆತನಕ ಬೆಂಕಿ ಇಟ್ಟ ಹಾರಾಡುತ್ತಿರುವ ಆ ನರ ರಾಕ್ಷಸರ ಕತ್ತೆ. ಆಮೇಲೆ ನಿಮ್ಮ ಮನೆಗೆ ಬರ್ತೇನೆ. ಇದು ನನ್ನ ಗುರಿ, ನನ್ನ ಹೆತ್ತ ತಾಯ ಕೊನೆ ಆಜ್ಞೆ. ಆಯ್ತಪ್ಪ, ಹಾಗೆ ಆಗ್ಲಿ. ಆದಷ್ಟು ಬೇಗ ನಿನ್ನ ದಾರಿಯ ಆ ಗುರಿ ಸುಗಮವಾಗಿ ಸಾಗಲಿ ಅಂತ ದೇವರಲ್ಲೇ ಬೇಡ್ಕೊಳ್ತೀನಿ. ಆದ್ರೆ ಒಂದು ಮಾತು, ಯಾವುದೇ ಕಾಲಕ್ಕೂ ಕೂಡ ದುಡುಕಬೇಡ. ದುಡುಕು ಮಹಾ ಕೆಡುಕು ಅಂತ ಹಿರಿಯರು ಹೇಳಿಲ್ವೇ? ದುಡುಕಿ ಕೆಡುಕು ಮಾಡ್ಕೋಬೇಡ ಅಪ್ಪ. ಇಲ್ಲಮ್ಮ, ನಾನು ದುಡುಕಿ ಯಾವ ತಪ್ಪು ಮಾಡಲ್ಲ ರೀ. ಆದರೆ ಈ ಸಮಾಜದಲ್ಲಿ ತೆರೆ ಮರೆಯಲ್ಲಿ ಕುಳಿತು ಹಾರಾಡುತ್ತಿರುವ ನರ ರಾಕ್ಷಸರನ್ನು ಕಚ್ಚಿ ಆಮೇಲೆ ನಿಮ್ಮ ಮನೆಗೆ ಬರುತ್ತೇನೆ. ಅಮ್ಮ,
ಅಮ್ಮ, ನಾನು ಹೋಗಿ ಬರುತ್ತೇನೆ. ಸರಿನಪ್ಪ, ಹಾಗೆ ಆಗ್ಲಿ. ಅಂದ್ಹಾಗೆ ಇನ್ನೊಂದು ಮಾತು, ಅದು ಇಲ್ಲಿ ನಡೆದಿರೋ ವಿಷಯ ದಯವಿಟ್ಟು ಯಾರಿಗೂ ಹೇಳ್ಬೇಡಪ್ಪ, ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ. ಇಲ್ಲಮ್ಮ, ಇಲ್ಲಿ ನಡೆದ ವಿಷಯ ಯಾರಿಗೂ ಹೇಳುದಿಲ್ಲ. ಆಯ್ತು ನಡಿಯಮ್ಮ. ಅಂದ್ಹಾಗೆ ನನ್ನ ಗಂಡನಿಗಂತ ಬುತ್ತಿ ತಗೊಂಡು ಬಂದು ಆ ಮರದ ಕೆಳಗಿಟ್ಟಿದ್ದೆ. ಹೇಗಿದ್ರು ಅಡಿಗೆ ಇದೆ, ಬಾರಪ್ಪ, ನೀನು ಊಟ ಮಾಡಿಕೊಂಡು ನಂತರ ಹೋಗ್ವಿ ಅಂತೆ. ಆಯ್ತು ನಡಿಯಮ್ಮ, ನಮಗೂ ಸ್ವಲ್ಪ ಹಸುವಾಗಿದೆ, ಊಟ ಮಾಡಿದರೆ ಆಯ್ತು. ಆಯ್ತಪ್ಪ. ಹಿರಿಯಾಗ ಚುಚ್ಚಿದೆಲ್ಲ ಚೂಪ